ಕನ್ನಡ ರಾಜ್ಯೋತ್ಸವ ಅಂತ ಹೇಳಿದ್ರೆ ಬರೀ ಇಲ್ಲಿನ ಜನಕ್ಕೆ ಮಾತ್ರ ಸೀಮಿತ, ಅದಕ್ಕೂ ನಮಗೂ ಏನು ಸಂಬಂಧ ಇಲ್ಲ ಅನ್ನೋ ಒಂದು ವಾತಾವರಣ ಇರುವಂತ ಒಂದು ಸಂದರ್ಭದಲ್ಲಿ ಈ ದೇಶದ ಎಲ್ಲ ರಾಜ್ಯದ ಎಲ್ಲ ಮೂಲೆಗಳಿಂದ ಬಂದು ಏನು ಅಪಾರ್ಟ್ಮೆಂಟ್ನಲ್ಲಿ ವಾಸ ಮಾಡ್ತಾರಂತವೆಲ್ಲರೂ ಸೇರಿ ಕನ್ನಡ ಭಾಷೆ, ಈ ಭಾಷೆಗೂ ನಾವು ಇಲ್ಲಿ ವಾಸ ಮಾಡ್ತಾ ಇದ್ದೀವಿ, ನಮಗೂ ನಾವು ಕನ್ನಡವರೇ ಅಂತ ಹೇಳಿ ಏನು ತಾವು ಈ ಕನ್ನಡ ಹಬ್ಬವನ್ನು ವೈಭವವಾಗಿ ಆಚರಿಸ್ತಾ ಇದ್ದೀರಾ, ತಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಅದೇ ರೀತಿ ಏನು ಯಾವೆಲ್ಲ ಭಾಷೆಯ ಎಲ್ಲ ರಾಜ್ಯದ ಏನು ತಾವು ಜನ ಇಲ್ಲಿ ವಾಸ ಮಾಡ್ತಿದ್ದೀರಾ, ಮುಂದಿನ ದಿನಗಳಲ್ಲಿ ಸಹ ಆ ಭಾಷೆಯ ಮತ್ತು ಆ ರಾಜ್ಯದ ಸಾಂಸ್ಕೃತಿಕ ಕಾರ್ಯಕ್ರಮಗಳಿರ್ಬೋದು, ನಿಮ್ಮ ಕಾರ್ಯಕ್ರಮಗಳಿಗೂ ಸಹ ಇಲ್ಲಿನ ಅಸೋಸಿಯೇಷನ್ ಪದಾಧಿಕಾರಿಗಳು ಎಲ್ಲ ರಾಜ್ಯದ ಕಾರ್ಯಕ್ರಮಗಳಿಗೂ ಸಹ ತಾವು ಬೆಂಬಲ ಕೊಡಬೇಕು. ಅದೇ ರೀತಿ ನಾವು ಸಹ ನಿಮ್ಮ ಜೊತೆ ಬೆಳಿತೀವಿ, ಎಲ್ಲರೂ ಸೇರಿ ನಿಮ್ಮ ಹಬ್ಬನೂ ಸೇರಿ ನಾವು ಆಚರಣೆ ಮಾಡ್ತೀವಿ. ನೀವು ನಾವೆಲ್ಲರೂ ಇಲ್ಲಿ ಏನು ವಾಸ ಮಾಡ್ತೀವೋ ನಾವೆಲ್ಲರೂ ಮುಂದೆ ಈ ನೆಲದ ಮಕ್ಕಳು ಕೇಳಿ ನಾವೆಲ್ಲರೂ ತಿಳ್ಕೊಂಡು ಇಲ್ಲಿ ಮಾಡಬೇಕು ಅಂತೇಳಿ ತಾವು ತಮಗೆ ನನ್ನ ಮನವಿ ಮಾಡಿಕೊಳ್ತಾ ಮುಂದಿನ ದಿನಗಳಲ್ಲಿ ಇಲ್ಲಿ ಹೆಚ್ಚಿನ ರೀತಿಯಲ್ಲಿ ಸಮಾಜ ಸೇವೆಗಳನ್ನು ಈ ಭಾಗದಲ್ಲಿ ಮಾಡಲಿ, ನಮ್ಮ ಲೋಕೇಶ್ವರರು ನಾಯಕತ್ವದಲ್ಲಿ ಇಲ್ಲಿ ಎಲ್ಲ ಪದಾಧಿಕಾರಿಗಳು ಮುಂದಿನ ದಿನಗಳಲ್ಲಿ ಮಾಡಲಿ ಅಂತೇಳಿ ನನಗೆ ಮಾತನಾಡಿಸ್ತೀವಿ.